ಪ್ರಾಣೇಶ್ವರ, ನಮಸ್ಕರಿಸಿ. ಮಂಗಳವಾಲಿ ಸ್ವಾಮಿ, ನಾನು ನನ್ನ ಹೃದಯಾದಿ ದೇವರ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಅದು ಈ ದಿನ ಲಭಿಸುತ್ತ ಸ್ವಾಮಿ. ಪ್ರೇಯಸಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸಾನ್ನಿಧ್ಯದಲ್ಲಿ ಅರ್ಪಿಸಲು ಏನನ್ನೂ ಸಿದ್ಧಪಡಿಸಿರುವೆ? ಪ್ರಾಣೇಶ್ವರ, ನನ್ನ ಸರ್ವಸ್ವವನ್ನೇ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಹೊಂದಿದೆ ಸ್ವಾಮಿ? ನಾನು ಅದನ್ನು ಬಲ್ಲೆನೂ ಪ್ರೇಯಸಿ. ನಾನು ಕೇಳಿದ್ದು ನಿನ್ನ ಹೃದಯದ ಪ್ರೇಮ ಉತ್ತರ. ಆಹಾ, ಅದು ಮೊದಲ ಪ್ರಾಣೇಶ್ವರ. ಶೃಂಗಾರವನದಲ್ಲಿ ಸಲ್ಲಾಪರಿ ಮೆರೆವ ಚೆಲುವಿನ ಲತೆಯೇ ಕಾರಿದೆವ ಮಧುವ ಇರಲು ಭ್ರಮರ ಭ್ರಮರ. ಚೆಲುವೆ ಪರಾಗದ ವಧುವೆ, ಬಾ ಚೆಲುವೆ ಪರಾಗದ ವಧುವೆ, ಪ್ರೇಮದ ಜ್ಯೋತಿಯೇ ಬೆಳಕನು ಚೆಲ್ಲುತ್ತ, ಪ್ರೇಮದ ಜ್ಯೋತಿಯೇ ಬೆಳಕನು ಚೆಲ್ಲುತ್ತ, ಬಾ ಚೆಲುವೆ ಪರಾಗದ ವಧುವೆ. ಕುಡಿನೋಟದಲ್ಲೇ ನಲ್ಲನ ಮನಸೆಳೆದೆ, ಕಣ್ಣೋಟಕ್ಕೆ ನಾ ಮನಸೋತಿಹೇನೆ, ಕುಡಿನೋಟದಲ್ಲೇ ನಲ್ಲನ ಮನಸೆಳೆದೆ, ಕಣ್ಣೋಟಕ್ಕೆ ನಾ ಮನಸೋತಿಹೇನೆ, ವಿರಹ ತಾಪವ ನೀಗಿಸು ಬಾಲಲನೆ, ತಾಪವ ನೀಗಿಸು ಬಾಲಲನೆ, ಇನಿಯನ ಮನದಲ್ಲಿ ಅನುದಿನ ಬೆಳಗಲು ಬಾ ಚೆಲುವೆ, ಇನಿಯನ ಮನದಲ್ಲಿ ಅನುದಿನ ಬೆಳಗಲು ಬಾ ಚೆಲುವೆ ಪರಾಗದ ವಧುವೆ, ಪ್ರೇಮದ ಜ್ಯೋತಿಯೇ ಬೆಳಕನು ಚೆಲ್ಲುತ್ತ, ಪ್ರೇಮದ ಜ್ಯೋತಿಯೇ ಬೆಳಕನು ಚೆಲ್ಲುತ್ತ, ಬಾ ಚೆಲುವೆ ಪರಾಗದ ವಧುವೆ. ಪ್ರಾಣೇಶ್ವರ, ಪ್ರೇಯಸಿ, ಭ್ರಮರದ ಭರುವಿಗೆ ಮಧುವನಿ ಕಾದಿನ ಪರಿಮಳ ತುಂಬಿದ ಮಧುರ ಲತೆಯ, ಭ್ರಮರದ ಭರುವಿಗೆ ಮಧುವನಿ ಕಾದಿನ ಪರಿಮಳ ತುಂಬಿದ ಮಧುರ ಲತೆಯ, ಸರಸವಿ ಬಣ್ಣಿಪ ಮೋಹನ ಕವಿಯೇ,
ಪ್ರಾಣೇಶ್ವರ. ಪ್ರೇಸಿ, ನಾನು ಕೇಳಿದ್ದು ನಿನ್ನ ಹೃದಯದ ಪ್ರೇಮ ಉತ್ತರ. ಪ್ರಾಣೇಶ್ವರ, ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೇಳುವ ಅಗತ್ಯವೇ ಇಲ್ಲ. ಪ್ರೇಸಿ, ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಗೆ ಬಂದಿದೆ ನನ್ನ ಆಸೆ ಉತ್ತರ. ಹೌದೇ ಪ್ರಾಣೇಶ್ವರ? ಅತ್ತ ನೋಡು, ವಸಂತದ ಬಳ್ಳಿಗಳು ದಿನವೂ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವ. ಹೌದೇ ಸ್ವಾಮಿ? ಇತ್ತ ನೋಡು, ಎಲ್ಲಿ ಸ್ವಾಮಿ? ಪಕ್ಷಿಗಳು ಹೊಸ ಗಾನದಿಂದ ಪ್ರಕೃತಿಯನ್ನೇ ನಲಿಸುವವು. ಪ್ರಾಣೇಶ್ವರ, ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನವೂ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಪ್ರೇಮದ ವಿಚಾರವೂ ಹಾಗೆ. ಹೇಗೆ ಪ್ರೇಮದ ವಿಚಾರವೂ ಹಾಗೆ. ವಿರಹದಿಂದ ಸಮ್ಮಿಲನದಿಂದ ಪುನಃ ವಿರಹ ಮತ್ತೆ ಸಮ್ಮಿಲನ, ಈ ಎರಡು ಉಭಯ ಆಕರ್ಷಣ ವಿಕರಣೆಗಳೇ ಪ್ರೇಮದ ಜೀವ ಉತ್ತರ. ಹೃದಯೇಶ್ವರಿ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಸಮ್ಮಿಳಿತರಾಗಿರುವೆವು. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರಾದರೂ ನಿರಾಕರಿಸುವರೇನು? ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರು. ನಿಮ್ಮ ಇಚ್ಛೆಯಂತೆ ನಾನು ನಡೀತೀನಿ ಸ್ವಾಮಿ. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಪ್ರಾಣೇಶ್ವರ, ನಾನೇ ಆಯ್ದು ತಂದಿರುವ ಈ ಪುಷ್ಪಮಾನ ಧರಿಸಿ ಈ ಭಕ್ತರಲ್ಲಿ ಪ್ರಸನ್ನರಾಗಿ ಸ್ವಾಮಿ. ಮನಸೋತೆನೋ ನಲ್ಲ ಬಿಡುಮೂಲ ಧ್ಯಾನ ಬಯಸಿರುವೆ. ಬಿಡುಮೂಲ ಧ್ಯಾನ ಬಯಸಿರುವೆ. ಮನಸ್ಸೋತೆನೋ ನಲ್ಲ ನಿಜವಾಗಿಯೂ ಯೋಚನೆ ಮಾಡಿ ಸ್ವಾಮಿ. ನಿಜವಾಗಿಯೂ ಹೇಳಿ ಸ್ವಾಮಿ. ಓ ನಲ್ಲನೆ ಸವಿ ಮಾತು
ಪ್ರಾಣೇಶ್ವರ, ಪ್ರಾಣೇಶ್ವರಿ, ಹೇಳಿ ಸ್ವಾಮಿ. ನನ್ನ ಮೇಲೆ ಕೋಪವೇ ಪ್ರಾಣೇಶ್ವರ? ಕೋಪ ಇಲ್ಲ ಪ್ರೇಯಸಿ. ಹೌದೇ? ನಾನೇ ನನ್ನ ನುಡಿಯಲ್ಲ ಪ್ರೀತಿಯ, ನಾನೇ ನನ್ನನ್ನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಪ್ರಾಣೇಶ್ವರ, ಏಕೆ ಸ್ವಾಮಿ, ನನ್ನಿಂದ ಏನಾದ್ರೂ ಅಪರಾಧವಾಯಿತೇನು? ಅಪರಾಧವಲ್ಲ ಪ್ರೇಯಸಿ. ಈ ದಿನ ಯುದ್ಧದಲ್ಲಿ ಗಾನ ಕೋಗಿಲೆ ನಿನಗೆ ಏನ ನೀಡಲೇ, ಗಾನ ಕೋಗಿಲೆ ನಿನಗೆ ಏನ ನೀಡಲೇ, ಜಾಣ ಕೋಗಿಲೆ ನಿನಗೆ ಏನ ನೀಡಲೇ, ಪ್ರೇಮ ಸಾಮ್ರಾಜ್ಯದ ರಾಣಿಯು ನೀನೆ, ರಾಗ ಸೌಂದರ್ಯವೇ ನಿನ್ನ ಆಭರಣವೇನು, ಕುಣಿಸಿದೆ ನಲಿಸಿದೆ ಹಾಡಿನಿಂದ ನೀನು, ಕುಣಿಸಿದೆ ನಲಿಸಿದೆ ಹಾಡಿನಿಂದ ನೀನು, ಗಾನ ಕೋಗಿಲೆ ನಿನಗೆ ಏನ ನೀಡಲೇ. ಕಾಲ್ಗೆಜೆ ನಿನ್ನ ಕಾಲಿನಲ್ಲಿ ನಲಿದಿದೆ ಗಲ್ಗಲ್ ಎನ್ನುತ್ತಲಿ, ಕಿರುಗೆಜೆ ನಿನ್ನ ಕಾಲಿನಲ್ಲಿ ನಲಿದಿದೆ ಗಲ್ಗಲ್ ಎನ್ನುತ್ತಲಿ, ಈ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ, ಈ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ, ಈ ನಮ್ಮ ಸಮ್ಮಿಲನಕ್ಕೆ
ಸಂಜೆ ಸೋಪಾನ ಓ ಹೌದು ಸ್ವಾಮಿ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ಮುದ್ದು ಕೋಗಿಲೆ ನಿನಗೆ ಏನ ಹೇಳಲೇ. ಸುಸ್ತಾಯಿತು ಸ್ವಾಮಿ? ಇಲ್ಲ ಸರಿವಾಯ್ತೆ? ಇಲ್ಲ ಪ್ರೇಮಿ. ಪ್ರಾಣೇಶ್ವರ, ಹೃದಯ ರಾಜನೇ ಅಪರಾಧವಲ್ಲ ಪ್ರೇಯಸಿ. ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದ್ದರಿಂದ ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ ಪ್ರಾಣೇಶ್ವರ, ಈ 4 ದಿನಗಳಲ್ಲಿ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನ ನೋಡ್ರಿ ಸಂತೋಷವಾಗಿ ಕಾಲವನ್ನು ಕಳೆಯಬಾರದು ಪ್ರಿಯಾ. ಪ್ರೇಯಸಿ, ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ತಡೆಯಬೇಡ. ಉತ್ತರ ಮುಖದಿಂದ ಕಳಿಸಿಕೊಡು. ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಸಹ ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆರುವ ಕಾಲದಲ್ಲಿ ಬಲರಾಮನ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈ ದಿನ ನಿಮಗೆ ನಾನು ಕೂಡ ಸಹಾಯಗಳಾಗಲು ಸ್ವಾಮಿ. ಪ್ರೇಯಸಿ, ಪ್ರಾಣೇಶ್ವರ, ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ. ಆ ದಿನ ತಾಯಿಯು ಉಪಾಯ ಇಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು ಅಷ್ಟೇ. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನ ಇದಲ್ಲ. ಓಹೋ, ಯುದ್ಧಕ್ಕಾಗಿಯೇ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದೇರಿಸಲಿ ಸ್ವಾಮಿ. ಎದೇರಿಸಲಿ ಸ್ವಾಮಿ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಇದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುದು ತಂದ ಹೂಗಳನ್ನು ಎದೆಯೇರಿಸು. ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯಭಾಗದಲ್ಲಿ ನನಗೆ ಆಸವನ್ನು ಅಬ್ಬಬ್ಬಾ, ಒಂದೇ ಹೆಸರಿನ ಅದೆಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಸರ್ ಹೋ ಚಾಲನ ನಾವೆಲ್ಲೇ ನಿನ್ನ ಪ್ರೇಮಾರ್ಚನ ಸಾಕಿ ವಿನೋದ. ಸರ್ ಹೋ ಚಾಲನ ನಾವೆಲ್ಲೇ ನಿನ್ನ ಪ್ರೇಮಾರ್ಚನ ಏಕಾಂಗಿಯಾಗಿ ಹೋಗಲ್ದೆ ಏಕಾಂಗಿಯಾಗಿ ಹೋಗಲ್ದೆ ಸಾಕಿ ವಿನೋದ. ಪ್ರಾಣೇಶ್ವರ, ಬಾಮಿನಿ ಕೋಪ ಸಾಕಿಂತ ರೂಪ. ಬಾಮಿನಿ ಕೋಪ ಸಾಕಿಂತ ರೂಪ. ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ. ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ. ಪ್ರೇಮ ಸತಿ ಪ್ರಿಯೆ ಪ್ರಿಯೆ ವೀರಸತಿ ಪ್ರಿಯೆ ಪ್ರಿಯೆ ವೀರಸತಿಯಂತೆ ರಾರಾಜಿತೆ. ವೀರಸತಿಯಂತೆ ರಾರಾಜಿತೆ. ನಿರ್ಜನೆತ್ರೆ ಮುತ್ತ ಕೋಪವೇ ಆನಂದವ ಬೀರೆ ನಾ ಬೇಡುವೆ.
ಸಮಯವಲ್ಲ ಉತ್ತರ, ಇದು ಅಪಾಸ್ಯದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದೂ ತೋರುವುದು. ಯುದ್ಧವನ್ನು ನಿರ್ಮಿಸಿದ ಕಲಾವಿದಾತನೇ ಬೇರೆ, ಹೃದಯನಾದ ಕಲಾವಿದಾತನೇ ಬೇರೆ, ವಿಧಿಯೇ ಬೇರೆ. ಹಾಸ್ಯಪ್ರಿಯೆ, ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತ ಇಬ್ಬರು ಉತ್ತರೇನೋ ನಿರ್ಮಿಸಿರೋರು. ಇದುವರೆಗೂ ನೀವು ಹಾಸ್ಮಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿದ್ದೀರಿ. ಇನ್ನು ಮುಂದೆ ವೀರಾಂಗನಿಯಾದ ವೀರ ಪತ್ನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡಿದ್ರಂತೆ ಸ್ವಾಮಿ. ಹೋಗು ತರುಣವೀರ, ಯುದ್ಧವು ನಿನ್ನ ಕ್ಷತ್ರಿಯ ಧರ್ಮ. ಆ ಧರ್ಮವನ್ನು ನೀವು ಪಾಲನೆ ಮಾಡಿ ಸ್ವಾಮಿ. ಸ್ವಾಮಿ ರಾಜ್ಬೇಕು ಅಂತ ಹೇಳಿರೋದು, ಒಂದವರು ಯಾವುದೇ ಕಡೆ ಹೋಗೋಣ ಅಂತ ಹೇಳಿದ್ರು. ಆಯ್ತಾ? ವಸಂತನಾದಮಗೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾದಮವು. ಕೋಗಿಲೆ ವಸಂತನಾದಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾದಮವು. ನಾಣ್ಯ ವಸಂತ ನೀನೆ ಕೋಗಿಲೆ, ನಾಣ್ಯ ವಸಂತ. ಲಾ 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 ಲಾ.
ವಸಂತನಾದಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾದಮವು ಆನೆ ವಸಂತ ನೀನೆ ಕೋಗಿಲೆ ನಾನೆ ವಸಂತ ಲಾ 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 ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ, ಮುಗಿತೆ ಸ್ವಾಮಿ. ಗಿರಿ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಜಲಕನ್ಯೆ ರೂಪದಲ್ಲಿ ನೀನು ಬಂದರೆ ಜಲಕನ್ಯೆ ರೂಪದಲ್ಲಿ ನೀನು ಬಂದರೆ ಆರೋಹಣ ಅವರೋಹಣ ಆಲಾಪನೆ ಆಗಿ ಆರೋಹಣ ಅವರೋಹಣ ಆಲಾಪನೆ ಆಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನ ಸೇರುವ ಆಸೆ ನನಗಾಗಿರೆ. ಪ್ರಾಣೇಶ್ವರ ಹಾಗೆ ನೋಡಬಾರ್ದು ಸ್ವಾಮಿ, ನಾಚಿಕೆ ಆಗಬೇಕು. ವಸಂತ ನಾದಮಕ್ಕೆ ಕೋಗಿಲೆ ಗಾಯನಕ್ಕೆ ಕೋಗಿಲೆ ಗಾಯನ ವಸಂತ ನಾದಮಕ್ಕೆ ವಸಂತ ನಾನೆ ಕೋಗಿಲೆ ನೀನೆ ವಸಂತ. ಆಹಾ ಲಾ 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 ಲಾ. ಪ್ರಾಣೇಶ್ವರ ಪ್ರೇಯಸಿ, ಸರ್ ಮಾತಾಡಿ. ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪುತ್ತಲೆಯಲ್ಲಿ ಸಿರಿಸದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಇಹ ಸಂಸಾರ ಲೋಕದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದವನ್ನು ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ಧದಲ್ಲಿ ನೀನು ನಾರಿರತ್ನಳು, ನೀವು ಕ್ಷತ್ರಿಯ ರತ್ನ. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ಸ್ವಾಮಿ? ಹಾಗಾದರೆ ಈ ಯುದ್ಧದಲ್ಲಿ ನಿನಗೆ ಯಾವ ಗೌರವವಿಲ್ಲವೇ ಉತ್ತರ? ಈ ದಿನ ಎಷ್ಟೊಂದು ವೀರ ಮಾತೆಯರು, ವೀರ ಪತ್ನಿಯರು, ವೀರ ಭಾಗಿನಿಯರು ತಮ್ಮ ಹೃದಯದ ದುಃಖವನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ದರಗರಿಸದೆ ಪತಿ ಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗೆ ಯಾವ ಗೌರವವಿಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆ ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತೆಯಾರು? ಪುರುಷನ ಗೌರವವೇ ನಾರಿಯ ಜೀವನ ಸರ್ವಸ್ವವಲ್ಲವೇ ಸ್ವಾಮಿ? ಪ್ರೇಯಸಿ, ಹಾಗಾದರೆ ನನ್ನನ್ನು ಸಂತೋಷ ಚಿತ್ತಲಾಗಿ ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೂ ದುಃಖಿಸಿದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಅಥವಾ ಪಶ್ಚಾದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳುವುದಾದ ಪತ್ನಿಯು ವೀರಾಂಗಿನೆನಿಸಿಕೊಳ್ಳಬಳಿ ಸ್ವಾಮಿ? ನೀವೇ ಹೇಳಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿ ಭೂಮಿ ಮೇಲೆ ಬಿದ್ದರೂ ನಾನೇ ನನ್ನ ಕಣ್ಣು ಕಿತ್ತು ನಿಮ್ಮ ಚರಣಕ್ಕೆ ಅರ್ಪಿಸುನು. ವಿತ್ತುರಿಯು ವೀರಸತಿ ಪತಿ ಆಜ್ಞೆಗೆ ದೇವರಾಜ್ಞೆಯಂತೆ ಸ್ವಾಮಿ. ಡೊನೇಟ್ ಮನದಾಸೆ ನಿನ್ನ ಬಯಸುತ್ತಿದೆ, ಮನದಾಸೆ ನಿನ್ನ ಬಯಸುತ್ತಿದೆ ಸಮಯ, ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರಿ ರಸಮಯ ದಾರದಿ ರಸಮಯ ದಾರದಿ ಮನಕಾನಂದವ ನೀಡುಬಾರೆ, ಮನದಾಸೆ ನಿನ್ನ ಬಯಸುತ್ತಿದೆ ಮಾತಾಯ್ತದೆ. ಲೋಕದ
ಜವದೊಳಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ. ಅರ್ಜುನ ವಾಸುದೇವ, ಮುಖ ಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಅರ್ಥ ವಾಸುದೇವ, ಮುಖ ಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾತತಿ ಕಪಟಿ ಪದಾವಧಿರುತ ಪರಿ ಮಹಾಭಟ ಸಮರ್ಕಾಂತ ವಿಜಯ ವಿಜಯ. ಜವದಳಿಸೈ ಮೆರವಿ ರಣಭುವಿಯ ತ್ವರಿಯ ವಿಜಯ ವಿಜಯ ವಿಜಯ. ಅಯುತ ನಿವ ಅಯುತ ದುರ್ಗ ಗಜ ಸಹಿತ ವಿಭವ ಮುದಿತ. ಅರ್ಥ ವಾಸುದೇವ, ಅಯುತ ಇವ ಅಯುತ ದುರ್ಗ ಗಜ ಸಹಿತ ವಿಭವ ಮುದಿತ. ತುಯಿನ ರೋಜಿ ಕುಲ ಮಹಾತಿ ಮಿಗಿಲ. ಅರ್ಥ ವಾಸುದೇವ, ತುಯಿನ ರೋಜಿ ಕುಲ ಮಹಾತಿ ಮಿಗಿಲ. ಕೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ವಿಜಯ. ಜವದೊಳಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ. ಅತ್ತ ನೋಡು ಅರ್ಜುನ, ಕೌರವೇಶ್ವರ ಸೈನ್ಯವು ಪ್ರಚಂಡ ಸಾಗರತೆ ಉಲ್ಮಿತವಾಗಿರುವುದು. ನೋಡು ಅರ್ಜುನ. ಪರಮಾತ್ಮ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡುವ ಮಹಾರಥಿಕರನನ್ನು ಒಂದು ಸಾರಿ ತೋರಿಸು ವಾಸುದೇವ. ನಿನ್ನ ಇಚ್ಛೆ ಅರ್ಜುನ. ನೋಡು, ಕೌರವೇಶ್ವರನು ತನಗೆ ಪ್ರಿಯರಾದ ದುಶ್ಯಾಸನದ ಗೂಡಿ ಅಶ್ವಾರೂಢನಾಗಿ ಸೇನಾ ರಥವನ್ನು ಫಲಿಸಿರುವನು. ಅವರ ಹಿಂದೆ ಸಿಂಧುರಾಜನು ಇರುವನು, ಅವನ ಪಕ್ಕದಲ್ಲಿ ಸೈಂಧವನು ಇರುವನು. ಅರ್ಜುನ ಹತ್ತ ನೋಡು, ಸೈಂಧವನ ಹಿಂದೆ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮ, ಆತನ ಹಿಂದೆ ಭೀಷ್ಮನು ಇರುವನು. ನಿಮ್ಮ ಪೂಜ್ಯ ಪಿತಾಮಹನು ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಇದು ಇದು ಕುರುಪಿತ ಮಹಾನಂದವರಿಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸುವಂತರಾಯಿರಿ. ಪರಮಾತ್ಮ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರು. ಆದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಏಕೆ ಮಿತ್ರ, ಏಕೆ ವಿಚೇತನಾದೆ ಪಾರ್ಥ? ವಾಸುದೇವ, ಪಾರ್ಥ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ಪರಮಾತ್ಮ, ಪಾರ್ಥ, ಕುರು ಬಾಂಧವರ ಶಿರಛೇದಿಸನ. ವಾಸುದೇವ, ಕುರು ಬಾಂಧವರ ಶಿರಛೇದಿಸನ. ಅಲ್ಪಯೋಗವ ಬಯಸಿ ಕುರು ಬಾಂಧವರ ಶಿರಛೇದಿಸನ. ಅಲ್ಪಯೋಗವ ಬಯಸಿ ಪಾತಗಿ ನಾನಾದೆ. ವಾಸುದೇವ, ಅಲ್ಪಯೋಗವ ಬಯಸಿ ಪಾತಗಿ ನಾನಾದೆ. ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ಪರಮಾತ್ಮ, ಸೊಲುತ್ತಿದೆ ಗಾಂಡೀವ್ಯ, ಸೊಲುತ್ತಿದೆ ಕೈ ಕಾಲು. ಪರಮಾತ್ಮ, ಸರುತ್ತಿದೆ ಗಾಂಡೀವ್ಯ, ಸೊಲುತ್ತಿದೆ ಕೈ ಕಾಲು.
ಸೋಲುತ್ತಿದೆ ಕೈ ಕಾಲು ಅಲ್ಪಯೋಗವ ಬಯಸಿ ಅಲ್ಪಯೋಗವ ಬಯಸಿ ಪಾತಗಿ ನಾನಾದೆ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡನ ಕೃಷ್ಣ ಸಮರದಿ ಸೆಣಸಾಡನ ಸಮರದಿ ಸೆಣಸಾಡನ ಸಮರದಿ ಸೆಣಸಾಡನ ವಾಸುದೇವ ನನ್ನ ಅಂಗ್ಯ ಪ್ರತ್ಯಂಗಗಳಲ್ಲಿ ದಾರುಣ್ಯ ಜಾಲಿಯು ಬೇಸಿಗೆ ಬಿಸಿಲಿನ ಬೆಂದ ತಾವರೆಯಂತೆ ನನ್ನ ಮುಖವು ಬಾಡುತ್ತಿರುವುದು, ನನ್ನ ನಾಲಿಗೆಯು ಹೊಣಗುತ್ತಿರುವುದು, ನನ್ನ ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲವು, ಗಾಂಡಿಯು ಕೈಯಿಂದ ಕಳಚಿತು. ವಾಸುದೇವ, ನಾನು ನೋಡುತ್ತಿರುವುದೇನು? ಇವರೆಲ್ಲರೂ ನನ್ನ ಬಂಧು ಬಾಂಧವರೇ, ಗುರು ಹಿರಿಯರು. ಈ ಗುರು ಹಿಂಸೆಗೆ ನಾನು ಕೈ ಹಾಕಲಾರನು ವಾಸುದೇವ. ರಥವನ್ನು ಹಿಂದಿರುಗಿಸುವ ಮಿತ್ರ, ನನಗೂ ಹಿತವೇ ಬೇಡ. ಅರ್ಜುನ, ಈ ವಿಷಮಾವಸರದಲ್ಲಿ ಈ ಕಶ್ಮಲ ಭಾವನೆ ಹೇಗೆ ತಾನೇ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಹುಟ್ಟಿ ಅನಾರ್ಗಿಯಂತೆ ವರ್ತಿಸುವ, ತೆರೆದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ನೀಡಬೇಡ. ಯುದ್ಧವನ್ನು ಮಾಡು, ದೌರ್ಬಲ್ಯವನ್ನು ತ್ಯಜಿಸುವ ಪಾರ್ಥ. ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹ ಆಚಾರ್ಯ ದ್ರೋಣಾಚಾರ್ಯರು ನನಗೆ ಶಸ್ತ್ರ ವಿದ್ಯಾಭ್ಯಾಸವನ್ನು ಕಲಿಸಿದ ಗುರುಗಳಾಗಿರುವರು. ಇವರುಗಳ ಮೇಲೆ ಬಾಣ ತೊಡುವುದಾದರೆ ತೊಡುವುದೇ ಗುರುವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠಕರವಾದುದು. ಸಜ್ಜನರ ವಧೆಯು ನನಗೆ ಸಮ್ಮತವಿಲ್ಲ ದೇವ. ಅರ್ಜುನ, ಯಾರು ಯಾರನ್ನು ಒದಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ಒದಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಚ್ಚಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಸೇರಿಸುವುದು. ಅರ್ಜುನ, ಈ ಭೀಷ್ಮ ನಾನು ನೀನು ಅನೇಕ ಬಾರಿ ಜನ್ಮಿಸುವುದು, ಮುಂದೆಯೂ ಜನಿಸುವು. ಯುದ್ಧವು ಕ್ಷತ್ರಿಯ ಧರ್ಮ. ನೀನು ಈ ಕ್ಷತ್ರಿಯ ಧರ್ಮದಿಂದ ನಿವೃತ್ತನಾದರೆ ಯುದ್ಧವನ್ನು ಪಾಪವನ್ನು ಉಲ್ಲಂಘಿಸಿದ ಗುರಿಯಾಗುವೆ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೋ? ಉದಯ ಭ್ರಷ್ಟನಾಗಬೇಡ, ಉಭಯ ಭ್ರಷ್ಟನಾಗದೆ ಆಗದಂತೆ ನನಗೊಂದು ದಾರಿಯನ್ನು ತೋರಿಸುವ ವಾಸುದೇವ. ಅರ್ಜುನ, ಕರ್ಮವು ಮಾನವನ ಜೀವನದ ರಾಜಮಾರ್ಗ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು ಪಾರ್ಥ. ಈಗದಲ್ಲಿ ಕೀರ್ತಿ, ಪರದಲ್ಲಿ ಸ್ವರ್ಗವನ್ನು ಕಾಣುವೆ ಪಾರ್ಥ. ಪರಮಾತ್ಮ, ಈ ದೂರವಾಣಿಯಿಂದ ಈ ದಿವ್ಯವಾಣಿಯಿಂದ ನನ್ನ ಪ್ರಕ್ಷುಬ್ಧ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು ತಂದೆ? ಕರ್ಮಯೋಗಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ಇಹಲೋಕದಲ್ಲಿ ನಾವೀರ್ಬರು ಅನೇಕ ಬಾರಿ ಜನ್ಮಗ್ರಹಣ ಮಾಡುವು. ನನಗೆ ಅವುಗಳ ನೆನಪಿರುವು, ನಿನಗೆ ನೆನಪಿಲ್ಲ. ನಾನು ಜನ್ಮ ಜರಾಯಿತನು, ಔಹ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವಾಗುವುದೋ ನಾನು ಆಗ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವನು. ಸಜ್ಜನ ಪಾಲನೆ, ಧರ್ಮ ರಕ್ಷಣೆ ಇವು ನನ್ನ ಅವತಾರದ ಗುರುತುಗಳು ಪಾರ್ಥ. ವಾಸುದೇವ, ನಿನ್ನ ಅವತಾರದ ಗುರುತುಗಳೇನು? ಇದನ್ನು ತಿಳಿಯುವ ಬಗೆಯಾದರೂ ಹೇಗೆ? ಉತ್ತರವನ್ನು ಕರುಣಿಸುವ ವಾಸುದೇವ. ಅರ್ಜುನ, ನಾನು ಮಾಯಾರೂಪಿ ದರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣೆ ಮಾಡುವೆನು. ಜಲರೂಪದಿಂದ ಜೀವಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವರ ಶಕ್ತಿಯನ್ನು ವೃದ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಇಡೀ ಜಗತ್ತನ್ನು ವ್ಯಾಪಿಸುವನು. ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಶ್ಯಾಮವು, ಮೃಗಗಳಲ್ಲಿ ಋಷಿವಾಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಪದಿಂದ ಜಗತ್ತಿನ ಸ್ಥಿತಿ ಪ್ರಳಯವೇ ಪ್ರಾರಂಭವಾಗುವುದು ಪಾರ್ಥ. ವಾಸುದೇವ, ಅರ್ಜುನ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ಧಾರಣೆ ಮಾಡು ದೇವ. ಅರ್ಜುನ, ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ಆದ ನಾನು ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ವೀರ ಯೋಧರನ್ನು ಒಂದೇ ಬಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಂಡು ನಿಮಿತ್ತ ಮಾತ್ರಕ್ಕೆ ನೀನು ಸಹಾಯಕನಾಗು ಪಾರ್ಥ. ಎಂತ ಭಯಾನಕರವಾದ ರೂಪವಿದು. ಮಾನವನ ಕಣ್ಣುಗಳಿಂದ ಇದನ್ನು ನೋಡಲಾಗುವುದಿಲ್ಲ. ಪ್ರಭು ವಾಸುದೇವ, ಎಲ್ಲಿರುವೆ ತಂದೆ?
ಕೈಕಾಲುಗಳು ಕಂಪಿಸುತ್ತಿರುವುದು. ವಾಕ್ ಸ್ಫೂರ್ತಿಯು ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡುವುದೇವಾ? ಅಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲನು ಆದ ನಾನು ಆಜ್ಞೆ ಮಾಧವ. ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ ಭವತಿ ಭಾರತ ಅಭೂತಾನಮಃ ಧರ್ಮಸ್ಯ ತದಾತ್ಮನಂ ಸೃಜಮ್ಯಹಂ ಪರಿತ್ರಾಣಾಯ ಸಾಧೂನಾಂ ಸಂಭವಾಮಿ ಯುಗೇ ಯುಗೇ ಯುಗೇ. ಎಂದು ಹಿಕ್ಕಿ ಮೆರೆಯುವೆ ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅಧಿಕಾರ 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 ನನ್ನದೆಂದು ಹಿಕ್ಕಿ ಮೆರೆಯುವೆ ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ತಲೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ಅದ ಕುಲನಾಶ ಮಾಡುವುದೇ ನನ್ನ ಕೈಯಲ್ಲಿ. ತಲೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ಅದ ಕುಲನಾಶ ಮಾಡುವುದೇ ನನ್ನ ಕೈಯಲ್ಲಿ. ಅತಿ ಆಸೆ ತುಂಬಿದು ನಿನ್ನ ಮನದಲ್ಲಿ, ಗೌರವ ಅತಿ ಆಸೆ ತುಂಬಿದು ನಿನ್ನ ಮನದಲ್ಲಿ, ಅದು ಆಸೆ ನೋಡುತ್ತಿದೆ ನನ್ನ ಮನದಲ್ಲಿ. ಅದು ನಿನ್ನದು ತಪ್ಪ, ಇದು ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನು ತಪ್ಪ, ಓ ಬ್ರಹ್ಮನು ತಪ್ಪ. ಅಧಿಕಾರ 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 ನನ್ನದೆಂದು ಹಿಕ್ಕಿ ಮೆರೆಯುವೆ ಆ ಭೀಮನಿಗೆ ಕಲಿಗಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದಾನಶೂನ ಹಿಡಿದಂತ ವೀರ ಪಾತ್ರನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಕರ್ಣ ದಾನಶೂನ ಹಿಡಿದಂತ ವೀರ ಪಾತ್ರನು ಅನ್ಯಾಯವಾಗಿ ಪ್ರಾಣ ಹಿಡಿದ ಹೂತ ಕರ್ಣನು. ಸಿಡಿದದ್ದು ನಿಲ್ಲುವನು ಭೀಮಸೇನನು, ನಿಲ್ಲವನು ಭೀಮಸೇನನು. ತನ್ನ ಗದೆಯಿಂದ ರುಂಡ ತುಂಡಗೈವರು, ತನ್ನ ಗದೆಯಿಂದ ತುಂಡ ಅದು ನಿನ್ನದು ತಪ್ಪ, ಇದು ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನು ತಪ್ಪ, ಆ ಬ್ರಹ್ಮನು ತಪ್ಪ. ಅಧಿಕಾರ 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 ನನ್ನದೆಂದು ಹಿಕ್ಕಿ ಮೆರೆಯುವೆ ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಧನ್ಯವಾದಗಳು. ಶ್ರೀಕೃಷ್ಣ ರಾಧವರ ವ್ಯಾಕುಲ ಪರಿಹಾರ, ಶ್ರೀಕೃಷ್ಣ ಯಾದವರ ವ್ಯಾಕುಲ ಪರಿಹಾರ, ಭವ ಕೃಪಾ ಸಾಗರ ಜೈ ಜೈ ಜೈ.
ಶ್ರೀಕೃಷ್ಣ ಯಾದವರ ವ್ಯಾಕುಲ ಪರಿಹಾರ ಭವ ಕೃಪಾ ಸಾಗರ ಜೈ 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 ದೇವದಿ ದೇವನೇ ಸೇವಕ ವಂದ್ಯನೇ ದೇವದಿ ದೇವನೇ ಸೇವಕ ವಂದ್ಯನೇ ಪಾವನ ಮೂರ್ತಿ ಜೈ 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 ಶ್ರೀಕೃಷ್ಣ ಯಾದವರ ವ್ಯಾಕುಲ ಪರಿಹಾರ ಭವಪೃಕ ಸಾಗರ ಜೈ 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 ಭವಕೃಪಾ ಸಾಗರ ಜೈ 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 ಕೃಪಾ ಸಾಗರ ಜೈ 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 ಗೋವಿಂದ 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 ಹರ ಹರ ಮಹಾದೇವ್ ಜೈ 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 ಶಶಿಯವ್ರ ಮೇಲೆ ಬರಬೇಕು. ಈ ಒಂದು ಶುಭ ದಿನ ನಮಗೆ ಏನು ಅಂತಂದ್ರೆ ನಮ್ಮ ಮಾಸ್ಟ್ರು ಮಗ ಇವರು ಕ್ಯಾಶೋ ಮಾರ್ಮಡಿ ಒಂದೇ ನಮ್ಮ ಒಂದು ಸಭೆಯಲ್ಲಿ ಯಾವತ್ತು ನಾವು ಅವರು ಎಲ್ಲೂ ನುಡಿಸಿಲ್ಲ ಅಂದ್ರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅವ್ರ ಮಗನ್ನೇ ನಮ್ಮ ಈ ವೇದಿಕೆಗೆ ಒಂದು ಆಹ್ವಾನ ಮಾಡಿಸೋದಕ್ಕೆ ಅವ್ರಿಗೆ ರಾಜು ಅವರಿಂದ ಸನ್ಮಾನ. ಕೇರ್ಪೇಟೆ ಪಾರ್ಥಣ್ಣವರು ಸ್ವಲ್ಪ ಮೇಲೆ ಬನ್ನಿ. ಸನ್ಮಾನ ಪುನೀತ್ ಅವರಿಗೆ ಮಂಜು ಅವರಿಂದ ಸನ್ಮಾನ. ನಮ್ಮ ರವಿಕುಮಾರ್ ಅವರಿಂದ ಸನ್ಮಾನ. ಅವ್ರ ಹೆಸರೇನು ಸರ್? ತಾಳವಾದ್ಯರು ನರಸಿಂಹ ತಾಳವಾದ್ಯದವರು. ಸ್ವಲ್ಪ ಬಾಪ ಒಂಚೂರ ಮೇಲೆ ಬಾಪ ಫೋಟೋ.